ಸ್ಟೂಡೆಂಟ್ಸ್ ಎಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ದೀರಾ, ಸೊ ಸರ್ ಇಷ್ಟು ಮಾರ್ಕ್ಸ್ ಬಂದಿದೆ, ಇಷ್ಟು ರ್ಯಾಂಕಿಂಗ್ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಏನಾದರೂ ಹೇಳಿ ಸರ್ ಅಂತ ಕೇಳ್ತಾ ಇದ್ದೀರಾ. ಸೊ ಸ್ಟೂಡೆಂಟ್ಸ್ ಆ್ಯಕ್ಚುಲಿ ಆ ರೀತಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಯಾಕಂತ ಹೇಳಿದ್ರೆ ಎಷ್ಟು ಜನ ಬರ್ದಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಇಷ್ಟು ಮಾರ್ಕ್ಸ್ ತಗೊಂಡೋಗಿ ಇಷ್ಟು ರ್ಯಾಂಕಿಂಗ್ ಬರುತ್ತೆ ಅಂತ ನಾನು ಈಗಲೇ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಬಟ್ ನಾನು ಪ್ರಿಡಿಕ್ಟ್ ಮಾಡ್ತೀನಿ ಯಾವಾಗ ಅಂತ ಹೇಳಿದ್ರೆ, ನಿಮ್ಮ ಕೀ ಆನ್ಸರ್ ಬಿಟ್ ಮೇಲೆ ನಿಮಗೆ ನಾನು ಎಷ್ಟು ಮಾರ್ಕ್ಸ್ಗೆ ಬಂದವ್ರಿಗೆ ಎಷ್ಟು ಅಂತ ನಾನು ಪ್ರಿಡಿಕ್ಷನ್ಸ್ ಮಾಡ್ತೀನಿ. ಬಟ್ ಅದಕ್ಕೂ ಮುಂಚೆ ನಿಮಗೆ ಸ್ಯಾಟಿಸ್ಫೈ ಆಗಲಿ ಅಂತ ನಾನು ಏನು ಮಾಡಿದ್ದೀನಿ, ಲಾಸ್ಟ್ ಇಯರ್ ಡಾಟಾನ ನಿಮಗೆ ಕೊಡ್ತಾ ಇದ್ದೀನಿ. ಈಗ ಓಕೆ, ಇಲ್ಲಿ ಬರ್ತಾ ಇರೋದು 2021 ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಮಾರ್ಕ್ಸು, ಅವರ ರ್ಯಾಂಕಿಂಗು ಎಷ್ಟು ಅಂತ ನಾನು ಸರ್ವೆ ಮಾಡಿದ್ದೆ. ಆ ಸರ್ವೆ ರಿಪೋರ್ಟನ್ನು ಈಗ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇದ್ರ ಬೇಸ್ ಮೇಲೆ ನೀವೇನು ಮಾಡ್ಬೋದು, ಒಂದು ಪ್ರಿಡಿಕ್ಷನ್ಸು ಮಾಡ್ಕೋಬೋದು. ಬಟ್ ಇದು ಎಕ್ಸಾಕ್ಟ್ ಅಲ್ಲ, ಬಟ್ ಆಲ್ಮೋಸ್ಟ್ ಒಂದು 75% ಇದೇ ರೀತಿ ಬಂದರೂ ಬರುವಂಥ ಚಾನ್ಸಸ್ ಇರುತ್ತೆ. ಬಿಕಾಸ್ ಲಾಸ್ಟ್ ಇಯರ್ ಕ್ವಶನ್ ಪೇಪರ್, ಈ ಇಯರ್ ಕ್ವಶನ್ ಪೇಪರು ಸ್ವಲ್ಪ ಆಲ್ಮೋಸ್ಟು ಸಿಮಿಲರ್ ಇದೆ. ಸೊ ಹಾಗಿದ್ರೆ ಬನ್ನಿ ನೋಡೋಣ. ಸೊ MBA MCOM ಎರಡನ್ನೂ ಕೂಡ ನಾನು, ಸಾರಿ MBA MCA ಎರಡನ್ನೂ ಕೂಡ ಮಾಡಿದ್ದೀನಿ ನಾನು. ಸೊ ಎರಡನ್ನೂ ಕೂಡ ನಾವೀಗ ನೋಡೋಣ. ಹಲೋ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಮೋಕ್ಷಿಕ ಅಕಾಡೆಮಿ. ಸೊ ನಿನ್ನೆ ನಿಮಗೆ ನಾನು ಗೂಗಲ್ ಫಾರ್ಮನ್ನು ಫಿಲ್ ಮಾಡಿ ಅಂತೇಳಿದ್ದೆ. ಸೊ ಥ್ಯಾಂಕ್ ಯು ವೆರಿ ಮಚ್ ಸ್ಟೂಡೆಂಟ್. ಅರೌಂಡ್ 600 to 700 ಸ್ಟೂಡೆಂಟ್ಸು ನನಗೆ ಆ ಗೂಗಲ್ ಫಾರ್ಮಲ್ಲಿ MBAಗೆ ಫಿಲ್ ಮಾಡಿದ್ದಾರೆ, ಹಾಗೂ MCAಗೆ ಅರೌಂಡ್ 150 to 200 ಸ್ಟೂಡೆಂಟ್ಸು ಫಿಲ್ ಮಾಡಿದ್ದಾರೆ. ಸೊ ನಿಮಗೆ ಒಂದು ಐಡಿಯಾ ಇರ್ಬೋದು, ಸೊ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಮಾರ್ಕ್ಸಿಗೆ ಎಷ್ಟೆಷ್ಟು ರ್ಯಾಂಕಿಂಗ್ ಬಂದಿದೆ ಅಂತ ಇಲ್ಲಿ ನೀವು ನೋಡ್ತಾ ಬರ್ಬೋದು. ಸ್ಟೂಡೆಂಟ್ MBA ಬಗ್ಗೆ ನಾನು ಈಗ ಮಾಹಿತಿ ಕೊಡ್ತೀನಿ ನಿಮಗೆ. ಸೊ 91 ಬಂದಿರತಕ್ಕಂಥ ಸ್ಟೂಡೆಂಟ್ಸ್ ಒಂದೇ, ದಟ್ ಈಸ್ ಫ್ರಮ್ ಮೈಸೂರು ಡಿಸ್ಟಿಕ್ಟ್. ಸೊ ಈ ಗಾಟ್ ಫಸ್ಟ್ ರ್ಯಾಂಕ್. ಓಕೆ, ಸೊ ಮೈಸೂರು ಡಿಸ್ಟಿಕ್ಟಲ್ಲಿ ಸಂಜೀವ್ ಅಂತ ಒಂದು ಸ್ಟೂಡೆಂಟ್ ಅವ್ರು ಫಿಲ್ ಮಾಡಿದ್ದಾರೆ. ಸೊ ಅವ್ರದ್ದು ಮಾರ್ಕ್ಸ್ ಬಂದು 91 ಇದೆ. ಸೊ ಅವರು Pgcet ರ್ಯಾಂಕ್ ಬಂದು ಫಸ್ಟ್ ರ್ಯಾಂಕ್ ಇದೆ. ಅದೇ ರೀತಿ ನಿಖಿತಾ ಅಂತ ಬಂದ ಸ್ಟೂಡೆಂಟು, ಅವ್ರದ್ದು ಬ್ಯಾಂಗ್ಳೂರಿಂದ, ಶಿ ಗಾಟ್ 19th ರ್ಯಾಂಕ್. ವಿಮರ್ಶ ಅಂತ 73 ಮಾರ್ಕ್ಸ್ ಬಂದಿರೋದು, ಅವ್ರದ್ದು Pgcet ರ್ಯಾಂಕ್ ಬಂದು 38 ಇದೆ, ಫ್ರಮ್ ಮೈಸೂರು. ಅದೇ ರೀತಿ ನೀವು ನೋಡ್ತಾ ಬಂದರೆ 70 ಮಾರ್ಕ್ಸಿಗೆ 54th ರ್ಯಾಂಕಿಂಗ್, ನೆಕ್ಸ್ಟ್ 69 ಮಾರ್ಕ್ಸಿಗೆ 84 ರ್ಯಾಂಕಿಂಗ್, 68ಗೆ 97, 67ಗೆ ನೋಡ್ಬೋದು ನೀವು. ಸೊ 3 ರ್ಯಾಂಕಿಂಗ್ ಇದೆ, 129, 123, 132 ಅಂತ. ಸೊ ನೀವು ಅದೇ ರೀತಿ ಮುಂದೆ ನೋಡ್ತಾ ಬಂದರೆ ಸ್ಟೂಡೆಂಟ್, 65 ಮಾರ್ಕ್ಸ್ ಬಂದಿರತಕ್ಕಂಥವ್ರು 3 ಜನ ಇದ್ದಾರೆ ನಮಗೆ ಫಿಲ್ ಮಾಡಿರೋದು. ಸೊ ಅಲ್ಲಿ ನೀವು ಡಿಫ್ರೆನ್ಸ್ ನೋಡ್ಬೋದು, ಅರೌಂಡ್ 10 ರ್ಯಾಂಕಿಂಗ್ ಡಿಫ್ರೆನ್ಸ್ ಇದೆ. ಅದೇ ರೀತಿ 64 ಬಂದಿರತಕ್ಕಂಥವ್ರ ರ್ಯಾಂಕಿಂಗು ಇಲ್ಲಿ ನೋಡ್ಬೋದು ನೀವು, ಡಿಫ್ರೆನ್ಸ್ ಒಂದು 20 ಇದೆ, ಬ್ಯಾಂಗ್ಳೂರು, ಕೋಲಾರ, ಕುಮಟಾ. ಸೊ ಇಲ್ಲಿಂದ ಫಿಲ್ ಮಾಡಿದ್ದಾರೆ ಅದನ್ನು. ಅದೇ ರೀತಿ ನೀವು ಮುಂದೆ ನೋಡ್ತಾ ಬಂದರೆ 63 ಬಂದಿರತಕ್ಕಂಥದ್ದು 384 to 327. ಅದೇ ರೀತಿ 62 ಬಂದಿರತಕ್ಕಂಥವ್ರು ಅರೌಂಡ್ 400, ನೋಡಿ 400 ರ್ಯಾಂಕಿಂಗ್ ತನಕ 62 ತನಕ ಬಂದಿದೆ. ಅದೇ ರೀತಿ ನೋಡ್ತಾ ಬಂದರೆ 61 ತುಂಬ ಜನ ಇದ್ದಾರೆ, ಸ್ವಲ್ಪ 61 ಬಂದಿರತಕ್ಕಂಥದ್ದು ಅರೌಂಡ್ 50 ಸ್ಟೂಡೆಂಟ್ಸ್ ಇದ್ದಾರೆ. ಓಕೆ, ಸೊ ಅದೇ ರೀತಿ ನೀವು ಮುಂದೆ ನೋಡ್ತಾ ಬಂದರೆ 60 ಬಂದಿರತಕ್ಕಂಥದ್ದು, ಸೊ 60 ಬಂದಿರತಕ್ಕಂಥವ್ರು 556 ಹೊಂದಿದೆ. ಅದೇ ರೀತಿ ಲಾಸ್ಟ್ ರ್ಯಾಂಕಿಂಗು 560ವರೆಗೂ ಇದೆ. ನೆಕ್ಸ್ಟ್ 59 ಮಾರ್ಕ್ಸ್ ಬಂದಿರತಕ್ಕಂಥವ್ರು, ಅವ್ರ ರ್ಯಾಂಕಿಂಗು 600ಲ್ಲಿ ಬಂದಿದೆ. ಅದೇ ರೀತಿ 58 ಬಂದಿರತಕ್ಕಂಥವ್ರದ್ದು ರ್ಯಾಂಕಿಂಗ್ ನೀವು ನೋಡ್ಬೋದು 700ಲ್ಲಿ ಬಂದಿದೆ. ಓಕೆ, 58 ಬಂದಿರೋರು. ನೆಕ್ಸ್ಟ್ 57 ಮಾರ್ಕ್ಸ್ ಬಂದಿರೋರು ಸ್ಟೂಡೆಂಟ್ಸ್ಗಳದ್ದು ರ್ಯಾಂಕಿಂಗು 900ಲ್ಲಿ ಬಂದಿದೆ. ಓಕೆ, 900 to 1000 ಅಂತ ಹೇಳ್ಬೋದು ನೀವು. ಅದೇ ರೀತಿ 56 ಬಂದಿರತಕ್ಕಂಥವ್ರು 1000 to 1100 ಇದ್ದಾರೆ ರೇಂಜಲ್ಲಿ ಅವರ ರ್ಯಾಂಕಿಂಗು ಇದೆ. ನೆಕ್ಸ್ಟ್ 55 ಬಂದಿರತಕ್ಕಂಥವ್ರು 1100 ರೇಂಜ್, ಓಕೆ, 1100 to 1200 ರೇಂಜಲ್ಲಿ ಇದ್ದಾರೆ. ಓಕೆ, ಸೊ ಅದೇ ರೀತಿ ನೀವು ನೋಡ್ತಾ ಬಂದರೆ 54 ಬಂದಿರತಕ್ಕಂಥ ಮಕ್ಕಳು 1400 to 1500 ರ್ಯಾಂಕಿಂಗಲ್ಲಿ ಬಂದಿದ್ದಾರೆ. ನೆಕ್ಸ್ಟ್ 53 ಬಂದಿರತಕ್ಕಂಥವ್ರು, ನೀವು ತುಂಬ ಜನ ಇದ್ದಾರೆ ನೋಡ್ಬೋದು ಇಲ್ಲಿ, 1600 to 1800ವರೆಗೂ ಇದೆ. ಅಂದರೆ ಅರೌಂಡ್ 300 ಸ್ಟೂಡೆಂಟ್ಸು 53ನ್ನು ತೆಗೆದಿದ್ದಾರೆ. ಅದೇ ರೀತಿ ನೀವು ನೋಡ್ತಾ ಬಂದರೆ 52 ಬಂದಿರತಕ್ಕಂಥವ್ರು 2196ವರೆಗೂ ಕೂಡ ಸ್ಟೂಡೆಂಟ್ಸು ಇದ್ದಾರೆ. ಅದೇ ರೀತಿ 51 ನೋಡ್ತಾ ಬಂದರೆ ನೀವು 2333ವರೆಗೂ ಕೂಡ ನೀವು ನೋಡ್ಬೋದು ಹೈಯೆಸ್ಟ್ ಸ್ಕೋರು. ಸೊ 51 ಬಂದಿದ್ದವರು 2333ವರೆಗೂ ಕೂಡ, ಅಂದರೆ ಅರೌಂಡ್ 2400 ಸ್ಟೂಡೆಂಟ್ಸು 50 ಒಳಗಡೆ ಬಂದಿರತಕ್ಕಂಥದ್ದು. ಓಕೆ, ಸೊ ನೆಕ್ಸ್ಟು 50 ಮೇಲೆ, ಸಾರಿ, ನೆಕ್ಸ್ಟ್ 50 ಒಳಗಡೆ ಬರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾ ಬರೋಣ. ಸೊ 50 ಬಂದಿರತಕ್ಕಂಥವ್ರು ನೀವು ನೋಡ್ಬೋದು ಇಲ್ಲಿ ಅರೌಂಡ್ 200 to 300 ಸ್ಟೂಡೆಂಟ್ಸ್ ಇದ್ದಾರೆ.
ನೆಕ್ಸ್ಟ್ 49 ಬಂದಿರತಕ್ಕಂಥ ಸ್ಟೂಡೆಂಟ್ಸು ತುಂಬ ಜನ ಇದ್ದಾರೆ ಇಲ್ಲಿ, ಅರೌಂಡ್ ಇನ್ನೂ ಕೆಳಗಡೆ ಇದೆ. ಎಸ್, ನೀವಿಲ್ಲಿ ನೋಡ್ಬೋದು 49 ಬಂದಿರತಕ್ಕಂಥವ್ರು ಅರೌಂಡ್ 3,300ವರೆಗೂ ಕೂಡ ಇದ್ದಾರೆ, 2,700ಇಂದ. ಓಕೆ, 600 ಸ್ಟೂಡೆಂಟ್ಸು ಇಲ್ಲಿವರೆಗೆ ಬಂದಿರತಕ್ಕಂಥ ಚಾನ್ಸಸ್ ಇದೆ. ನೆಕ್ಸ್ಟ್ 48 ಫಿಲ್ ಮಾಡ್ತಕ್ಕಂಥವ್ರು ನೀವು ನೋಡ್ಬೋದು. ಸೊ ಇಲ್ಲೂ ಕೂಡ 3,700ವರೆಗಿದೆ, ಅರೌಂಡ್ 3,300 ಸೊ 3,800 500 ಸ್ಟೂಡೆಂಟ್ಸು ಅರೌಂಡ್ 48 ಮಾರ್ಕ್ಸನ್ನು ತೊಗೊಂಡಿದ್ದಾರೆ. ನೆಕ್ಸ್ಟ್ 47 ಬಂದಿರತಕ್ಕಂಥವ್ರು 4,454ವರೆಗಿದೆ ಸ್ಟೂಡೆಂಟ್. ಓಕೆ, ಸಾರಿ, ಇನ್ನೂ ಇದೆ ಇಲ್ಲಿ, ಇನ್ನೂ ತುಂಬ ಜನ ಇದ್ದಾರೆ. 47 ಬಂದಿರತಕ್ಕಂಥವ್ರು 4,407 ಅಂದರೆ ಅರೌಂಡ್ 500 ಸ್ಟೂಡೆಂಟ್ಸು ನೀವು ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಬೋದು. ನೆಕ್ಸ್ಟ್ 46 ಬಂದಿರತಕ್ಕಂಥವ್ರು ತುಂಬ ಜನ ಇದ್ದಾರೆ. ಓಕೆ, 46 ಬಂದಿರತಕ್ಕಂಥವ್ರು, ಸೊ ರ್ಯಾಂಕಿಂಗನ್ನು ನೀವು ನೋಡ್ತಾ ಬರ್ಬೋದು. ಅರೌಂಡ್ 5,111 ಅಂತ ನೀವು ತೊಗೋಬೋದು ಹೈಯೆಸ್ಟು. ನೆಕ್ಸ್ಟ್ 45 ಬಂದಿರತಕ್ಕಂಥವ್ರು 5,900ವರೆಗೂ ಕೂಡ ಇದೆ ಸ್ಟೂಡೆಂಟ್. ಓಕೆ, 5,900 ನೀವು ನೋಡ್ಬೋದು, ಒಂದು ಸ್ಟೂಡೆಂಟು 5,900 ಬಂದಿದೆ ಮೈಸೂರ್ಸಲ್ಲಿ, ಸುದೀಪ್ ಅಂತ. ಓಕೆ, ನೆಕ್ಸ್ಟ್ 44 ಬಂದಿರತಕ್ಕಂಥ ಸ್ಟೂಡೆಂಟ್ಸು ನೀವು ನೋಡ್ತಾ ಬರ್ಬೋದು, ತುಂಬ ಜನ ಇದರಲ್ಲಿ. ಓಕೆ, 6,686ವರೆಗೂ ಕೂಡ ನೀವು ನೋಡ್ಬೋದು ಹೈಯೆಸ್ಟು ರ್ಯಾಂಕಿಂಗು. ಅದೇ ರೀತಿ ನೀವು ನೋಡ್ತಾ ಬಂದರೆ 43 ಬಂದಿರತಕ್ಕಂಥ ಸ್ಟೂಡೆಂಟು 7,000 ರೇಂಜಲ್ಲಿದ್ದಾರೆ. 44 ಅವರೆಲ್ಲ 6,000 ರೇಂಜಲ್ಲಿದ್ದಾರೆ, 43 ಅವರೆಲ್ಲ 6,000ಇಂದ 8,000ವರೆಗೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಅಲ್ಲಿವರೆಗೂ ಕೂಡ ಇದ್ದಾರೆ, ಅಂದರೆ 7,292 ಇದೆ ಇಲ್ಲಿ. ನೆಕ್ಸ್ಟ್ 42 ಬಂದಿರತಕ್ಕಂಥ ಸ್ಟೂಡೆಂಟ್ಸು ನೀವು ನೋಡ್ಬೋದು ಇಲ್ಲಿ ಅರೌಂಡ್ 8,000 ಸಮಥಿಂಗ್ ರೇಂಜಲ್ಲಿ ಬಂದಿದ್ದಾರೆ. 42 ಬಂದಿರೋರೇ ತುಂಬ ಜನ ಇರೋದು. ಓಕೆ, ಸೊ ಅವರೆಲ್ಲ 8,000 ರೇಂಜಲ್ಲಿದ್ದಾರೆ. ನೆಕ್ಸ್ಟ್ 41 ಬಂದಿರತಕ್ಕಂಥವ್ರು 8,000ಇಂದ 9,000 ರೇಂಜಲ್ಲಿ ನೀವು ಅವ್ರ ರ್ಯಾಂಕಿಂಗನ್ನು ನೋಡ್ಬೋದು. ಸೊ 40 ಅಂತ ಬಂದಾಗ ಇಲ್ಲಿ ನೋಡ್ಬೋದು ಹೈಯೆಸ್ಟು 10,000 ರೇಂಜಲ್ಲಿದ್ದಾರೆ. ಓಕೆ, 40 ಬಂದಿರೋರೆಲ್ಲ 10,206, 10,325, 10,151 ಈ ರೀತಿ ರೇಂಜಲ್ಲಿ ಇದ್ದಾರೆ. ನೆಕ್ಸ್ಟ್ 39 ಬಂದಿರತಕ್ಕಂಥ ಸ್ಟೂಡೆಂಟ್ಸ್ ರೇಂಜು 11,000 to 10,000 to 11,000. 39 ತುಂಬ ಜನ ಬಂದಿದ್ದಾರೆ. 39 ಬಂದಿರತಕ್ಕಂಥವ್ರು 11,216, 11,286 ಅಂದರೆ ರೇಂಜ್ ಬಂದು 11,000 to 12,000 ಇದ್ದಾರೆ ಸ್ಟೂಡೆಂಟ್. ಓಕೆ, ಸೊ 38 ಬಂದಿರತಕ್ಕಂಥವ್ರು ಈ 12,000 ರೇಂಜಲ್ಲಿ ತುಂಬ ಜನ ಇದ್ದಾರೆ. ಓಕೆ, ಸೊ ನಾನು ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಿಕಾಸ್ ತುಂಬ ಡಾಟಾ ಇದೆ. ಸೊ ನಾನು ಜಸ್ಟ್ ಅಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ನಿಮಗೊಂದು ಇನ್ಫಾರ್ಮೇಷನ್ ಸಿಗಲಿ ಅಂತಷ್ಟೇ. ಸೊ ಯಾವ ರೀತಿ ಕೊಟ್ಟಿದ್ದಾರೆ ರ್ಯಾಂಕಿಂಗು ಅಂತ. ನೆಕ್ಸ್ಟ್ 37 ನೋಡ್ಬೋದು ಸ್ಟೂಡೆಂಟ್, ಅರೌಂಡ್ 14,546ವರೆಗೂ ಇದೆ. ಈ 37 ಬಂದಿರೋರೇ ತುಂಬ ಜನ ಇರೋದು. ಓಕೆ, ನೀವು ಅಬ್ಸರ್ವ್ ಮಾಡ್ಬೋದು 12,000ಇಂದ ನೋಡಿ 12,936ಇಂದ 14,546ವರೆಗಿದ್ದಾರೆ, ಅಂದರೆ ಅರೌಂಡ್ 2,000 ಸ್ಟೂಡೆಂಟು 37ನ್ನು ತೆಗೆದಿದ್ದಾರೆ. ನೆಕ್ಸ್ಟ್ 36 ಬಂದಿರತಕ್ಕಂಥವ್ರು 14,000 ರೇಂಜಿಂದ 15,026 ಇಲ್ಲಿ ನೋಡ್ಬೋದು, 388 ಇದೆ ಹೈಯೆಸ್ಟು, 388ವರೆಗಿದೆ ಸ್ಟೂಡೆಂಟ್. ಓಕೆ, ನೆಕ್ಸ್ಟ್ 35 ತೆಗೆದಿರ್ತಕ್ಕಂಥವ್ರು 16,000 ರೇಂಜಲ್ಲಿದ್ದಾರೆ. ಓಕೆ, 15,000ದಿಂದ 16,000ವರೆಗೆ ಸ್ಟೂಡೆಂಟ್ಸು ಇದ್ದಾರೆ. ನೆಕ್ಸ್ಟ್ 34 ಅಂತ ತೊಗೊಂಡ್ರೆ 17,000 ರೇಂಜಲ್ಲಿ 34 ತೆಗೆದಿರ್ತಕ್ಕಂಥ ಮಕ್ಕಳು ಬಂದಿದ್ದಾರೆ ರ್ಯಾಂಕಿಂಗು. ನೆಕ್ಸ್ಟ್ 33 ಬಂದಿರತಕ್ಕಂಥವ್ರು 18,000 ರೇಂಜಲ್ಲಿ ಅವರ ರ್ಯಾಂಕಿಂಗನ್ನು ಕೊಟ್ಟಿದ್ದಾನೆ. ನೆಕ್ಸ್ಟ್ ನೀವು ಅದೇ ರೀತಿ ನೋಡ್ತಾ ಬಂದರೆ 32 ಬಂದಿರತಕ್ಕಂಥವ್ರು 19,000 to 20,000 ರೇಂಜಲ್ಲಿ ಅವರು ಬಂದಿದ್ದಾರೆ. ನೆಕ್ಸ್ಟ್ 31 ಅಂತ ತೊಗೊಂಡ್ರೆ 20,000 to 21,000 ನೋಡ್ಬೋದು, ನೀವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು, 20,000 to 21,000 ರೇಂಜಲ್ಲಿ ಅವರ ಇನ್ಫಾರ್ಮೇಷನು ಬಂದಿದೆ. ನೆಕ್ಸ್ಟ್ 30 ಬಂದಿರತಕ್ಕಂಥವ್ರು 20,000 to 23,000. ಓಕೆ, ಅರೌಂಡ್ 2,000 ಸ್ಟೂಡೆಂಟು 30ನ್ನು ತೆಗೆದಿದ್ದಾರೆ. ನೆಕ್ಸ್ಟ್ 29 ಬಂದಿರತಕ್ಕಂಥವ್ರು 23,000 ರೇಂಜಲ್ಲಿ ಇದ್ದಾರೆ. ಓಕೆ, ನೆಕ್ಸ್ಟ್ 28 ಬಂದಿರತಕ್ಕಂಥವ್ರು 24 to 25,000 ರೇಂಜಲ್ಲಿ ಇದ್ದಾರೆ. ನೀವು 27, 26 ಕೂಡ ಇದೇ ರೇಂಜಲ್ಲಿ ಇದ್ದಾರೆ. ಸೊ ಇಲ್ಲಿ ನಮಗೆ ಲಾಸ್ಟ್ ಎಂಟ್ರಿ ಮಾಡಿರ್ತಕ್ಕಂಥ ಸ್ಟೂಡೆಂಟ್ಸ್ ನೋಡ್ಬೋದು, 23 ಮಾರ್ಕ್ಸನ್ನು ಹಾಕಿದ್ದಾರೆ, ಅವರ ರ್ಯಾಂಕಿಂಗ್ ಬಂದು 25,944 ಇದೆ. ಓಕೆ, ಸೊ ಯಾರೋ ಕಮೆಂಟ್ ಸೆಕ್ಷನಲ್ಲಿ ತುಂಬ ಮಾಡ್ತಾಯಿದ್ರು, ಸರ್ ನನ್ನ ಫ್ರೆಂಡಿಗೆ 34,000 ರ್ಯಾಂಕಿಂಗ್ ಬಂದಿದೆ, 36,000 ರ್ಯಾಂಕಿಂಗ್ ಬಂದಿದೆ ಅಂತ.
ನಾನು ಅವ್ರಿಗೆ ಗೂಗಲ್ ಫಾರ್ಮ್ ಫಿಲ್ ಮಾಡಿ ಅಂತ ಹೇಳಿದೆ, ಅವರು ಫಿಲ್ ಮಾಡಿಲ್ಲ. ಓಕೆ, ಸೊ ಹಾಗಾಗಿ ಈ ಸಲ 40,000 ಎಲ್ಲ ಬರ್ದಿರೋಕ್ಕೆ ಚಾನ್ಸ್ ಇಲ್ಲ, 36,000 ಬರ್ದಿರೋಕ್ಕೆ ಚಾನ್ಸೇ ಇಲ್ಲ. ಓಕೆ, ಸೊ ಹಾಗೇನಾದ್ರು ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನೋಡ್ತೀನಿ ನಾನು. ಯಾಕಂತೇಳಿದ್ರೆ ಇಲ್ಲಿ ಲಾಸ್ಟ್ ಪರ್ಸನು 25,944, ಅರೌಂಡ್ 30,000 ಸ್ಟೂಡೆಂಟ್ಸು ಬರ್ದಿರ್ಬೋದ ಒಂದು ರೇಂಜು ಈ ಸರಿ MBA PGCET ಬರ್ದಿರ್ತಕ್ಕಂಥ ಚಾನ್ಸಸ್ಸು ಇದೆ. ಓಕೆ, ಇವಿಷ್ಟು ಮಾಹಿತಿ ನೀವು ನಿನ್ನೆ ಗೂಗಲ್ ಫಾರ್ಮಲ್ಲಿ ಕೊಟ್ಟಿರ್ತಕ್ಕಂಥ MBA PGCET ಅವರ ಮಾರ್ಕ್ಸ್ ವಿತ್ ರ್ಯಾಂಕ್. ಸೊ ಅದಕ್ಕೆ ಪ್ರೂಫನ್ನು ನಾನಿಲ್ಲಿ ನೀವು ಫಿಲ್ ಮಾಡಿರೋದನ್ನು ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ ಸ್ಟೂಡೆಂಟ್. ಸೊ ನಾಳೆ ನಾನು ಲೈವ್ ಬರ್ತೀನಿ ಅರೌಂಡ್ 6:00 ಅತ್ತ ನಿಮಗೆ. ಸೊ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಡೈರೆಕ್ಟಾಗಿ ಕ್ಲಾರಿಫೈ ಮಾಡ್ಕೋಬೋದು. ದಯವಿಟ್ಟು ಕ್ಷಮಿಸಿ ಸ್ಟೂಡೆಂಟ್, ನಾನು ತುಂಬ ಕಮೆಂಟ್ಸನ್ನು ರಿಪ್ಲೈ ಮಾಡೋಕ್ಕಾಗ್ತಲ್ಲ. ಸೊ ಯಾಕಂತೇಳಿದ್ರೆ ನಾನು ಬಂದು ಅಸಿಸ್ಟೆಂಟ್ ಪ್ರೊಫೆಸರಾಗಿ 12 ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ನನ್ನ ವೃತ್ತಿ ಬಂದು ಅಸಿಸ್ಟೆಂಟ್ ಪ್ರೊಫೆಸರು, ಅದರಲ್ಲೂ ಕೂಡ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನೆಲ್ಲ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನನಗೆ ಟೈಮ್ ತುಂಬ ಸಿಗ್ತಾ ಇಲ್ಲ. ಓಕೆ, ಸೊ ಹಾಗಾಗಿ ಕಮೆಂಟ್ ಮಾಡಲಿಕ್ಕೆ ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ನನಗೆ ಆಗ್ತಾ ಇಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಸೊ ನಾಳೆ ನಾನು ಬೇಕಾದ್ರೆ ನಾನು ಲೈವ್ ಬಂದು ನಿಮಗೆ ಅಲ್ಲೇ ಡೌಟ್ಸನ್ನು ಕ್ಲಾರಿಫಿಕೇಶನ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೂ ಫರ್ದರ್ ಇನ್ಫಾರ್ಮೇಷನ್ನ ನಾನು ನಿಮಗೆ ತಲುಪಿಸ್ತೀನಿ. ಥ್ಯಾಂಕ್ ಯು ಸ್ಟೂಡೆಂಟ್.